ಹಲೋ ದೇವ್ರುಗಳ, ಹೇಗಿದ್ದೀರಾ? ನಾನಂತರೂ ಸಖತ್ತಾಗಿದ್ದೀನಿ. ನಾನಿವತ್ತು ಅನ್ಬಾಕ್ಸ್ ಮಾಡ್ತಿರೋ ಪ್ರಾಡಕ್ಟ್ ಯಾವುದಪ್ಪ ಅಂತಂದರೆ ರಿಯಲ್ಮಿ ಅವರ ಸಬ್ ಬ್ರ್ಯಾಂಡ್ ಆಗಿರುವಂತಹ ಡೀಸೋ ಇಯರ್ಬಡ್ಸ್ನ ನಾನಿವತ್ತು ಅನ್ಬಾಕ್ಸ್ ಮಾಡ್ತಾ ಇದ್ದೇನೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋ ನೋಟಿಫಿಕೇಷನ್ಸು ಬೇಗನೆ ನಿಮ್ಮ ಮೊಬೈಲ್ಗೆ ತಲುಪುತ್ತೆ. ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ. ಫ್ಲಿಪ್ಕಾರ್ಟಲ್ಲಿ ಈ ಥರ ಬಾಕ್ಸಲ್ಲಿ ಕವರ್ ಮಾಡಿ ಮೇಲ್ಗಡೆ ಬಿಲ್ ಹಾಕಿ ಕಳಿಸಿದ್ರು. ಕವರ್ನ ರಿಮೂವ್ ಮಾಡಿದರೆ ಒಳಗಡೆ ಇನ್ನೊಂದು ಬಾಕ್ಸ್ ಇರುತ್ತೆ. ಆ ಬಾಕ್ಸ್ನ ತೆಗೆದೆ. ನೋಡ್ಬೋದು 1599 ಅಂತ ಅಮೌಂಟ್ ಇದೆ. ಆದರೆ ಈ ಡೀಸೋ ಅವರ MRP ರೇಟ್ ಬಂದುಬಿಟ್ಟು ಹತ್ತಿರ 2,500 3,000 ಬೀಳುತ್ತೆ. ಆದರೆ ನೀವು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದರೆ ಇದ್ರ ರೇಟು ನೆಗೋಷಿಯಬಲ್ ಆಗಿ ಕಡಿಮೆ ಆಗುತ್ತೆ. ನಿಮಗೆ ಈ ಥರ ಸ್ಲೈಡ್ ಮಾಡಿದರೆ ಒಂದು ಟ್ರೈಯಲ್ಲಿ ಅದನ್ನ ಇಟ್ಟಿರ್ತಾರೆ. ಟ್ರೈ ಕೆಳಗಡೆನೆ ಇವೆಲ್ಲ ಪೇಪರ್ಸ್ ಇರ್ತವೆ. ಈ ಪೇಪರ್ಸ್ನೆಲ್ಲ ಸೈಡ್ ಇಡೋಣ. ಹಾಗೆಯೇ ನಿಮಗೆ ಒಂದು ಟೈಪ್ ಸಿ USB ಕೇಬಲ್ನ ಚಾರ್ಜಿಂಗಾಗಿ ಪ್ರೊವೈಡ್ ಮಾಡಿರ್ತಾರೆ. ಮತ್ತು 4 ಇಯರ್ಬಡ್ಸ್ನ ಪ್ರೊವೈಡ್ ಮಾಡಿರ್ತಾರೆ. ಇಯರ್ಬಡ್ಸು ನಿಮಗೆ ಸೈಜ್ ತಕ್ಕಂಗೆ ನೀವು ಅಡ್ಜಸ್ಟಬಲ್ ಮಾಡ್ಕೋಬೋದು. ಟ್ರೈಯಲ್ಲಿರೋ ಚಾರ್ಜಿಂಗ್ ಕೇಸ್ ಒಳಗಡೆನೆ ನಮ್ಮ ಇಯರ್ಬಡ್ಸ್ನ ಪ್ರೊವೈಡ್ ಮಾಡಿರ್ತಾರೆ. ನೀವು ನಿಧಾನವಾಗಿ ಚಾರ್ಜಿಂಗ್ ಕೇಸ್ನ ಮೇಲ್ಗಡೆ ಇರೋ ಕ್ಯಾಪ್ನ ಓಪನ್ ಮಾಡಿದರೆ ಸಾಕು, ಒಂದು ಗ್ರೀನ್ ಕಲರ್ LED ಪ್ರೊವೈಡ್ ಮಾಡಿರ್ತಾರೆ. ನೀವು ಯಾವಾಗ ಓಪನ್ ಮಾಡ್ತೀರೋ ಅದು ಗ್ರೀನ್ ಕಲರ್ LED ಆನ್ ಆಗ್ತದೆ. ನೀವು ಕ್ಲೋಸ್ ಮಾಡಿದರೆ ಸಾಕು, ಆಟೋಮೆಟಿಕ್ಲಿ ಅದು ಆಫ್ ಆಗ್ತದೆ. ಹಾಗೆಯೇ ಇದ್ರ ಬ್ಲೂಟೂತ್ ವರ್ಷನ್ ಬಂದುಬಿಟ್ಟು 5.0 ಅಂತ. ಹಾಗೆಯೇ ಇದು ವೈರ್ಲೆಸ್ ರೇಂಜ್ ಬಂದುಬಿಟ್ಟು 10 ಮೀಟ್ರ್ ಒಳಗೆ ಇದು ಕವರ್ ಮಾಡುತ್ತೆ. ಬ್ಲೂಟೂತ್ ಇದನ್ನು 10 ಮೀಟ್ರ್ಗಿಂತ ಜಾಸ್ತಿ ಹೋದರೆ ನಿಮಗೆ ಆಟೋಮೆಟಿಕ್ಲಿ ಆಫ್ ಆಗುತ್ತೆ. ಹಾಗೆಯೇ ನಿಮಗೆ ಟಚ್ ಸೆನ್ಸರ್ನ ಪ್ರೊವೈಡ್ ಮಾಡಿರ್ತಾರೆ. ನೀವು ಡಬಲ್ ಟ್ಯಾಪ್ ಮಾಡಿದರೆ ಸಾಕು, ಅದು ಆಟೋಮೆಟಿಕ್ಲಿ ಆಫ್ ಆಗುತ್ತೆ. ಹಾಗೆಯೇ ಆಟೋಮೆಟಿಕ್ಲಿ ಆನ್ ಆಗುತ್ತೆ. ಬ್ಯಾಟ್ರಿ ಲೈಫ್ ಬಂದುಬಿಟ್ಟು 16 ಅವರ್ಸು. ಚಾರ್ಜಿಂಗ್ ಟೈಮ್ ಬಂದುಬಿಟ್ಟು 1 ಅವರ್ ಫಾರ್ ಇಯರ್ಬಡ್ಸು, 2 ಅವರ್ ಫಾರ್ ಇಯರ್ಪೋಡ್ಸ್ ಕೇಸ್ ಇರುತ್ತಲ್ಲ, ಕೇಸ್ ಬಂದುಬಿಟ್ಟು 2 ಅವರ್ ಮಾಡಿದರೆ ಸಾಕು. ಇದು ವಾಟರ್ ರೆಸಿಸ್ಟೆನ್ಸ್ ಆಗಿರುತ್ತೆ. ಇದ್ರ ವೇಟೇಜ್ ಬಂದುಬಿಟ್ಟು 3.7 ಗ್ರಾಮು. ಅಲ್ಟ್ರಾ ಲೈಟ್ ವೇಟ್ ಇದು ಅಂತ ಏನು ವೇಟ್ ಅನ್ಸಲ್ಲ ನಿಮಗೆ. Turn it up.